ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಪಟ್ಟಾಭಿಷೇಕದ ದಶಮಾನೋತ್ಸವ ಹಾಗೂ ಧರ್ಮ ಸಂಸತ್ 2018 ವಿಜೃಂಭಣೆಯಿಂದ ಜರುಗಿತು. ಕನ್ಯಾಡಿ ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಪಟ್ಟಾಭಿಷೇಕ ದಶಮಾನೋತ್ಸವದ ಪ್ರಯುಕ್ತ ಸ್ವಾಮೀಜಿಯವರನ್ನು ಬೆಳ್ಳಿಯ ಪೀಠದಲ್ಲಿ ಕುಳ್ಳಿರಿಸಿ ಬೆಳ್ಳಿಯ ಕಿರೀಟವನ್ನಿಟ್ಟು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಕ್ಷೇತ್ರದ ವೇದಮೂರ್ತಿ ಲಕ್ಷ್ಮೀಪತಿ ಗೋಪಾಲಾಚಾರ್ಯ ನೇತೃತ್ವದಲ್ಲಿ ವೇದ ಘೋಷಗಳೊಂದಿಗೆ ಶ್ರೀಗಳಿಗೆ ವಿಶೇಷ ಪೂಜೆ ನಡೆಯಿತು. ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶಾಸಕ ಹರೀಶ್ ಪೂಂಜಾ ಅತಿಥಿಗಳನ್ನು ಹಾಗೂ ಸಾಧು ಸಂತರನ್ನು ಸಭೆಗೆ ಸ್ವಾಗತಿಸಿದರು. ದೇಶದಲ್ಲಿ ಇರತಕ್ಕಂತಹ ಸನಾತನ ಹಿಂದೂ ಧರ್ಮದ ವಿಚಾರಗಳನ್ನು ಉಳಿಸಬೇಕು ಬೆಳೆಸಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ತನ್ನ 10ನೇ ವರ್ಷದ ಪಟ್ಟಾಭಿಷೇಕದ ಪ್ರಯುಕ್ತ ಇಡೀ ದೇಶಕ್ಕೆ ಮತ್ತು ಸನಾತನ ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ನೀಡಬಲ್ಲಂತ ಒಂದು ಧರ್ಮ ಸಂಸತ್ ಆಗಬೇಕು ಎನ್ನುವಂತಹ ಇಚ್ಛೆಯಿಂದ ಇವತ್ತು ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಗುಜರಾತ್ನಿಂದ ಈಶಾನ್ಯ ರಾಜ್ಯದವರೆಗೆ ಇರತಕ್ಕಂಥ ಎಲ್ಲ ಎದಿವರಿಗಳನ್ನು ಒಂದು ಕಡೆ ಸೇರಿಸಿ ಇಷ್ಟು ದೊಡ್ಡ ಧರ್ಮ ಸಂಸತ್ ಆಯೋಜನೆಯನ್ನು ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರನ್ನು ಧರ್ಮ ಸಂಸತ್ತಿನಲ್ಲಿ ನಡೆದಿರತಕ್ಕಂಥ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸಮಾರಂಭಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ವೇಳೆ ಸತ್ಯಜಿತ್ ಸುರತ್ಕಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಡುಪಿ ಜಿಲ್ಲೆ ಮಾರ್ಕೂರಿನಲ್ಲಿ ಸುಮಾರು 100 ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾಗಿ ಐಟಿಐ ತರಬೇತಿಯನ್ನು ಕೂಡ ಶ್ರೀ ಕ್ಷೇತ್ರದ ವತಿಯಿಂದ ಇವತ್ತು ನಡೀತಾ ಇದೆ. ಒಂಬತ್ತು ಶಾಖಾ ಮಠದ ಯೋಚನೆಯನ್ನು ಮುಂದಿಟ್ಟುಕೊಂಡು ಭಟ್ಕಳದ ಕರಿಕಲ್ನಲ್ಲಿ ಈ ವರ್ಷ ಮಾರ್ಚ್ನಲ್ಲಿ ಅಲ್ಲಿ ಸ್ವಾಮೀಜಿಯವರು ಶಾಖಾ ಮಠ ಆದರೆ ದೂರದ ಹರಿದ್ವಾರದಲ್ಲಿ ಕಳೆದ ವರ್ಷ ನವೆಂಬರ್ ತಿಂಗಳ 25ನೇ ತಾರೀಕು ಹರಿದ್ವಾರದಲ್ಲಿ ಕೂಡ ಇವತ್ತು ಶಾಖಾ ಮಠವನ್ನು ಮಾಡಿದ ಕೀರ್ತಿ ನಮ್ಮ ಸ್ವಾಮೀಜಿಗಳೇ ಸಿಗ್ತಾ ಇದೆ. ನಮ್ಮ ಸ್ವಾಮೀಜಿಗಳೇ ಸಿಗ್ತಾ ಇದೆ. 800 ವರ್ಷದ ಹಿಂದೆಯೇ ಪರಮ ಪೂಜ್ಯ ಶ್ರೀಮದ್ ರಾಮಾನುಜಾಚಾರ್ಯರು ಸ್ಥಾಪನೆ ಮಾಡಿದ ಭಟ್ಕಳದಲ್ಲಿ ಸ್ಥಾಪನೆ ಮಾಡಿದ ಮಠ ಇವತ್ತು ಗುರುಮಠದ ಕಡೆಯಿಂದ ನಡೆಸ್ತಾ ಪಡ್ತಾ ಇದೆ ಅಂತ ಹೇಳಿ ಕೂಡ ಇವತ್ತು ನಾನು ಸಂತೋಷ ಪಡ್ತಾ ಇದ್ದೇನೆ. ಸಾಧು ಸಂತರು ಹಾಗೂ ಜುನಾ ಅಖಂಡ ರಾಷ್ಟ್ರೀಯ ಸಚಿವ ಶ್ರೀ ಮಹಂತ ದೇವಾನಂದ ಸರಸ್ವತಿ ಸ್ವಾಮೀಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. धर्मस्थल और धर्मस्थल के अंदर यह नित्यानंद नगर, उसके अंदर स्थित यह सुंदर संस्थान और इस संस्थान के अंदर धर्म के प्रतिष्ठापना के लिए एक सुंदर धर्म संसद का आयोजन महाराज की परिकल्पना में आया और उन्होंने आज का यह शुभ मुहूर्त इसलिए चुना, जैसा अभी पूर्व वक्ता बता रहे थे कि 10 वर्ष पूर्व 2018 में महाराष्ट्र को श्रद्धे जो हमारे यहाँ धर्म के प्रतिष्ठाता के जो हमारे ऋषि हैं उनके जो सिद्धांत हैं, जो उनके उद्देश्य हैं, उनके समाज में प्रचार प्रसार के लिए एक विशिष्ट महापुरुष को चुना जाता है और इस क्षेत्र ने ऐसे दिव्य श्रद्धेय पूज्यपाद महान यशस्वी तपस्वी और शास्त्रज्ञ के साथ साथ इन्होंने अनेक भौतिक डिग्रियां भी ली हुई है, अध्ययन किया है, ऐसे अध्ययन के साथ साथ आपका अध्यापन का भी क्षेत्र रहा है और आप धर्म के क्षेत्र में अध्यापन के साथ साथ धर्म को कैसे प्रत्येक व्यक्ति के जीवन में उतारे, कैसे उसको इस तरफ चलने के लिए प्रेरित करें और वह अपने जीवन में सनातन धर्म सनातन संस्कृति से के विचारों से ओतप्रोत होकर वह समाज का मार्गदर्शन करे, उसके साथ साथ अपने जीवन में भी अपनी संस्कृति के अनुसार जीवन जीने का प्रयास करे, ऐसा प्रयास पूज्यपाद महर्षि ने किया है और उसी के निमित्त आज इन्होंने इस सुंदर धर्म संसद का आयोजन किया है.
ಈ ವೇಳೆ ಅಧ್ಯಕ್ಷತೆ ವಹಿಸಿದ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಮಾತನಾಡಿ, ಸಾಧು ಸಂತರ ನಡೆಯಲ್ಲಿ ರಾಷ್ಟ್ರದ ಚಿಂತನೆ ಅಖಾಡವಾಗಿದ್ದು, ತ್ಯಾಗದ ಸಾಧನೆಯ ಮೂಲಕ ಅವರು ಪ್ರತಿಯೊಬ್ಬರ ಹಿತಚಿಂತನೆಗಾಗಿ ಶ್ರಮಿಸುತ್ತಾರೆ. ಪರರ ಕಷ್ಟಗಳಿಗೆ ನೋವುಗಳಿಗೆ ಸ್ಪಂದಿಸುವುದೇ ಸರ್ವಧರ್ಮದ ಮೂಲ ಉದ್ದೇಶವಾಗಿದೆ ಎಂದರು. ಈ ಸಂಸತ್ನಲ್ಲಿ ರಾಷ್ಟ್ರದ ಎಲ್ಲ ಪ್ರತಿನಿಧಿಗಳಿರ್ತಾರೆ, ಭಿನ್ನ ಭಿನ್ನ ಅಭಿಪ್ರಾಯಗಳಿರುವವರು, ಭಿನ್ನ ಭಿನ್ನ ಚಿಂತನೆ ಇರ್ತಕ್ಕಂಥವರು, ಆಶಯಗಳನ್ನು ಇಟ್ಕೊಂಡವರು, ಪಕ್ಷಗಳ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು, ಆದರ್ಶಗಳ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ಎಲ್ಲ ಇರ್ತಾರೆ. ಆದರೆ ಸಂಸತ್ನ ಮೂಲ ಉದ್ದೇಶ ಇರ್ತಕ್ಕಂಥದ್ದು ರಾಷ್ಟ್ರೀಯ ಚಿಂತನೆ. ಅವರು ಪ್ರೀತಿಯಿಂದ ಮಾತಾಡಲಿ, ಜಗಳ ಹೋಗಿ ಮಾಡಿಕೊಳ್ಳಿ, ಹೋರಾಟ ಮಾಡಲಿ, ಅಥವಾ ಕಹಿಯಾದ ಕಟುವಾದ ಮಾತನ್ನು ಹೇಳಿ, ಸಿಹಿಯಾದ ಮಾತನ್ನು ಹೇಳಿ, ಆದರೆ ಎಲ್ಲರ ಹಿಂದೆ ಇರ್ತಕ್ಕಂಥ ಉದ್ದೇಶ ಕೂಡ ಒಂದೇ ಇರುತ್ತೆ, ಅದು ರಾಷ್ಟ್ರ ಚಿಂತನೆ. ಹಾಗೆ ಇವತ್ತು ಕೂಡ ಇಲ್ಲಿ ಮಾಡ್ತಕ್ಕಂಥದ್ದು, ನಾವಿವರೆಲ್ಲ ಬೇರೆ ಬೇರೆ ಆರಾಧನಾ ಪದ್ಧತಿಯಿಂದ ಬಂದಿರಬಹುದು, ಬೇರೆ ಬೇರೆ ಸಂಸ್ಥಾನಗಳಿಂದ ಬಂದಿರಬಹುದು, ಬೇರೆ ಬೇರೆ ಚಿಂತನೆಗಳಿಂದ ಬಂದಿರಬಹುದು, ಆದರೆ ಇಲ್ಲಿ ಅವರು ಬಂದಿರುವಂತಹ ಏಕಮಾತ್ರ ಉದ್ದೇಶ ಮತ್ತು ಎಲ್ಲರೂ ಜೊತೆಯಾಗಿ ಸಂಸತ್ತಿನಲ್ಲಿ ಕೂತ ಒಂದೇ ಒಂದು ಉದ್ದೇಶ ಏನಂತಂದ್ರೆ, ಅದು ರಾಷ್ಟ್ರೀಯ ಚಿಂತನೆ, ದೇಶಗಳ ಚಿಂತನೆ, ಸಮಸ್ತ ಪ್ರಜೆಗಳ ಚಿಂತನೆಯನ್ನು ಮಾಡಲಿಕ್ಕೆ ಅವರು ಇಲ್ಲಿ ಬಂದಿದ್ದ. ಆಶೀರ್ವಚನ ನೀಡಿ ಮಾತನಾಡಿದ ಧರ್ಮ ಸಂಸತ್ನ ರೂವಾರಿ ಕನ್ನಡಿಯ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರು, ನಮ್ಮ ಮಕ್ಕಳು ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್, ಭಗವದ್ಗೀತೆಗಳನ್ನು ಕಲಿಯುವ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ದೇಶದ ಎಲ್ಲ ಸಂತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಶಿಕ್ಷಣ ನೀತಿಯೊಂದನ್ನು ರೂಪಿಸಬೇಕು ಎಂದರು. ಸಾವಿರಾರು ವರ್ಷದ ಹಿಂದೆ ಈ ದೇಶಕ್ಕೆ ಮೊಘಲರು, ಬ್ರಿಟಿಷರು ಬರುವ ಹಿಂದೆ, ಅದಕ್ಕೂ ಹಿಂದೆ ಹೋದ್ರೆ ದ್ವಾಪರಯುಗದ, ತ್ರೇತಾಯುಗದ, ಇಂದಿನ ಯುಗದಲ್ಲಿ ಧರ್ಮ ಸಂಸತ್ ಸಂತರಿಗೆ ಸೇರಿಕೊಂಡು ಚರ್ಚೆ ನಡೆಸಿದ್ರು. ನಿಮ್ಮಲ್ಲಿ ಕೆಲವರಿಗೆ ಮೊಘಲರ ಇತಿಹಾಸ, ಬ್ರಿಟಿಷರ ಇತಿಹಾಸ ಇರಬಹುದು, ನೀವು ಅದನ್ನು ಬಳಸ್ಕೊಳ್ಳಿ, ನಮಗಿಂತ ಆಗೋದಿಲ್ಲ. ಮೊಘಲರ ಇತಿಹಾಸವೇ ಸರಿ, ಬ್ರಿಟಿಷರ ಇತಿಹಾಸವನ್ನು ಸರಿಯೋದು ಇರುವಂತಹ ರಾಜಕಾರಣಿಗಳಿರ್ಬೋದು, ಆದರೆ ಇವತ್ತಿಂದ ನಾಳೆ ಇದು ತೀರ್ಮಾನ ಆಗಬೇಕಂತ ಹೇಳೋದಿಲ್ಲ. ಕುಚ್ಚಿರೋದು ರಾಜನೇತಾವನ್ನ ಮೊಘಲ ಇತಿಹಾಸ ಟೀಕೆ, ಬ್ರಿಟಿಷ್ ಇತಿಹಾಸ ಟೀಕೆ ಶೋಷಣೆ ಮಾಡಿ ಹೇ ಹಮ್ ಲೋಗ ಆಸಿ ಕಲ್ ಉಸ್ಕಾ ಜಾತಿ ಹೋದೆ ಕಾ ಪುಸ್ತಕದಾ ನಹೀ ಚರ್ಚಾ ಕರಕೆ ಉಸ್ಕಾ ಐಸಾ ಉಸ್ಕಾ ಜೀನೆ ಕಾ ನಾ ಐಸಾ ಐಸೆ ದೇಖ ರಹೇ. ಈ ವೇಳೆ ಮಹಾಮಂಡಲೇಶ್ವರ, ಮಂಡಲೇಶ್ವರ, ಮಹಾಂತರು, ನಾಗಸಾಧುಗಳು, ನಾನಾ ಪರಂಪರೆ ಸದ್ಗುರುಗಳು ಸೇರಿದಂತೆ 108 ಮಠದ ಸಾಧ್ವಿಗಳು, ರಾಜ್ಯಸಭೆ ಸದಸ್ಯ ಬಿಕೆ ಹರಿಪ್ರಸಾದ್, ಮಂಗಳೂರು ಸಂಸದ ನಳಿನ್ ಕುಮಾರ್, ಸದಾನಂದ ಗೌಡ, ರಾಷ್ಟ್ರೀಯ ಧರ್ಮ ಸಂಸತ್ ವೇದಿಕೆ ಸಮಿತಿ ಸಂಚಾಲಕ ಕೇಶವ ಬಂಗೇರ, ರಾಷ್ಟ್ರೀಯ ಧರ್ಮ ಸಂಸತ್ ವ್ಯವಸ್ಥಾಪನಾ ಸಮಿತಿಯ ಸಹ ಸಂಚಾಲಕ ಕೃಷ್ಣಪ್ಪ ಪೂಜಾರಿ ಕಲ್ಲಡ್ಕ ಈ ವೇಳೆ ಉಪಸ್ಥಿತರಿದ್ದರು.